ಐ ವುಡ್ ಆಬ್ವಿಯಸ್ಲಿ ಎಲೆಕ್ಟ್ ನರೇಂದ್ರ ಮೋದಿ. ಯಾರು ಬಂದ್ರೂ ಸ್ವಲ್ಪ ಹೆಲ್ಪ್ ಮಾಡೋ ತರ ಇದ್ರೆ ಸಾಕು. ಚುನಾವಣೆ ಅಂತ ಬಂದ್ರೆ ಈ ಆಮಿಷಗಳು ಜಾಸ್ತಿ, ಎಲ್ಲದ್ರ ಬಗ್ಗೆ ಏನ್ ಹೇಳ್ತೀರಾ? ನಮ್ ಪೇರೆಂಟ್ಸ್ ಯಾರಂದ ದುಡ್ಡು ಯಾರಿಗೆ ಕೊಡ್ತಾರೋ ಅವ್ರಿಗೆ ವೋಟ್ ಹಾಕ್ಬಿಟ್ಟು ಬರ್ತೀರಿ ಅಂತ ಹೇಳ್ತಾರೆ. ನಾಲೆಜ್ ಇರೋರು ಯಾರು ಏನೇ ಕೊಟ್ರು ಅವ್ರಿಗೆ ಯಾರಿಗೆ ಹಾಕ್ಬೇಕು ಅನ್ಸುತ್ತೆ ಅವ್ರು ಹಾಕೇ ಹಾಕ್ತಾರೆ. ಹಾಕೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನಿಸುತ್ತೆ? ನಾವು ಒಬ್ರು ಸಿಟಿಜನ್ ಅಂತ ಪ್ರೂವ್ ಮಾಡ್ಕೊಳಕ್ ನಾವು ಒಂದು ವೋಟ್ ಹಾಕ್ಲೇಬೇಕು. ಪ್ಲೀಸ್ ಡೋಂಟ್ ಮಿಸ್ ದ ವೋಟ್. ದೆನ್ ಒಂದು ವೋಟ್ಗೂ ತುಂಬಾ ವ್ಯಾಲ್ಯೂ ಇದೆ. ನಮ್ಮ ಮತ ಚಲಾಯಿಸಲೇಬೇಕು, ಯಾಕೆ ಅಂದ್ರೆ ಕರೆಕ್ಟ್ ಪರ್ಸನ್ ಬರಬೇಕು, ಕರೆಕ್ಟ್ ಆಗಿ ಗವರ್ನ್ ಮಾಡಬೇಕು ಪೀಪಲ್ನ. ಕಾಂಗ್ರೆಸ್ಗೆ ಹೆಚ್ಚು ಸೀಟ್ ಬರ್ಬೋದಾ ಬಿಜೆಪಿಗೆ? ಬಿಜೆಪಿಗೆ ಬರಬೇಕು ಮ್ಯಾಮ್, ಬಿಕಾಸ್ ಆಫ್ ಯೂತ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಮಾಡಬೇಕು ಅವ್ರ ಪ್ಲಾನಿಂಗ್ ಹಂಗೆ ಇದೆ. ದೇಶದಲ್ಲಿ ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ, ಜೊತೆಗೆ ಈಗಾಗಲೇ ಅಭ್ಯರ್ಥಿಗಳನ್ನ ಘೋಷಣೆ ಕೂಡ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಜಿದ್ದಾಜಿದ್ದಿನ ಪೈಪೋಟಿ ಇದೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ. ಸೊ ಈಗಾಗಲೇ ಸೋಲು ಗೆಲುವಿನ ಲೆಕ್ಕಾಚಾರ ಕೂಡ ಶುರುವಾಗಿದೆ. ಅದ್ರ ಜೊತೆಗೆ ಯುವ ಮತದಾರರು, ಅದರಲ್ಲೂ ಫಸ್ಟ್ ಟೈಮ್ ವೋಟ್ ಮಾಡೋರು, ಸೆಕೆಂಡ್ ಟೈಮ್ ವೋಟ್ ಮಾಡೋರು ಏನು ಹೇಳ್ತಾರೆ? ಬಿಜೆಪಿ ಪರವಾಗಿದ್ದಾರಾ, ಕಾಂಗ್ರೆಸ್ ಪರವಾಗಿದ್ದಾರಾ, ಅಥವಾ ಮತದಾನದ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ಕೇಳೋಣ. ಸದ್ಯ ನಾನು ಮಲ್ಲೇಶ್ವರಂನ ಏನು ಮಹಾರಾಣಿ ಅಮ್ಮಣ್ಣಿ ಕಾಲೇಜ್ ಬಳಿ ಇದ್ದೀನಿ. ಸೊ ಇಲ್ಲೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳನ್ನ ಮಾತಾಡಿಸ್ತೀನಿ. ಸೊ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಆ ಮೇಡಮ್, ತಮ್ಮ ಹೆಸರು? ವೈಷ್ಣವಿ. ಓಕೆ, ಹಾಯ್ ವೈಷ್ಣವಿ ಅವರೇ. ಫಸ್ಟ್ ಟೈಮ್ ವೋಟ್ ಮಾಡ್ತಿರೋದಾ ಅಥವಾ ಇದಕ್ಕೂ ಮುಂಚೆ ಮಾಡಿದ್ದೀರಾ? ಫಸ್ಟ್ ಟೈಮ್. ಓಕೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ? ಎಕ್ಸೈಟ್ಮೆಂಟ್ ಇದೆ, ಬಟ್ ದೆನ್ ಅಷ್ಟೊಂದು ಇಲ್ಲ. ಓಕೆ, ಈಗ ಪೇರೆಂಟ್ಸ್ ಎಲ್ಲ ವೋಟ್ ಮಾಡೋದು ನೋಡ್ತಾ ಇದ್ರಿ, ಸೊ ಅವಾಗ ನಿಮ್ಗೆ ಅನಿಸಿತ್ತ ನಾನು ವೋಟ್ ಮಾಡಬೇಕು, ಹೇಗಿರುತ್ತೆ ಅಂತೆಲ್ಲ? ತುಂಬ ಇತ್ತು ಅವಾಗ. ಓಕೆ, ಸೊ ಇವಾಗ ಫಸ್ಟ್ ಟೈಮ್ ವೋಟ್ ಆಗೋದ್ರಿಂದ ನೋಡ್ಬೇಕು ಹೆಂಗಿರುತ್ತೆ ಅಂತ. ಓಕೆ, ಈಗ ವೋಟ್ ಮಾಡೋದು ಅನ್ನೋದು ನಮ್ಮ ಕರ್ತವ್ಯ ಕೂಡ. ತುಂಬ ಜನ ಏನಂತಾರೆ, ಒಂದು ವೋಟ್ ಮಿಸ್ ಆದರೆ ಏನೂ ಆಗಲ್ಲ, ಸೊ ಎಲ್ಲೋ ರಜಾ ಹಾಕ್ಕೊಂಡು ಟ್ರಿಪ್ಗೋ ಎಲ್ಲೋ ಹೋಗೋಣ ಅಂತಾರೆ, ಯಾಕಂದರೆ ಆಲ್ರೆಡಿ ರಜಾ ಇರುತ್ತೆ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ? ಪ್ಲೀಸ್ ಡೋಂಟ್ ಮಿಸ್ ದ ವೋಟ್. ಯಾಕೆ ಅಂದರೆ ನಾವು ಮತ ಹಾಕಿದ್ರೆ ಅಥವಾ ನಾವು ವೋಟ್ ಹಾಕಿದ್ರೆ ಅಂದರೆ ಜನಗಳು ಹೇಳ್ತಾರೆ ವೋಟ್ ಒಂದು ವೋಟ್ ಮಿಸ್ ಆದರೆ ಏನಾಗಲ್ಲ ಅಂತ, ಬಟ್ ದೆನ್ ಒಂದು ವೋಟ್ಗೂ ತುಂಬ ವ್ಯಾಲ್ಯೂ ಇದೆ. ಒಂದು ಕ್ಯಾಂಡಿಡೇಟ್ ಎಲೆಕ್ಟ್ ಮಾಡಬೇಕು ಅಂದರೆ, ಇಲ್ಲ ಒಂದು ಕ್ಯಾಂಡಿಡೇಟಿಗೆ ವೋಟ್ ಮಾಡಬೇಕು ಅಂದರೆ ನಾವು ನಮ್ಮ ಮತ ಚಲಾಯಿಸಲೇಬೇಕು. ಯಾಕೆ ಅಂದರೆ ಕರೆಕ್ಟ್ ಪರ್ಸನ್ ಬರಬೇಕು, ಕರೆಕ್ಟ್ ಆಗಿ ಗವರ್ನ್ ಮಾಡಬೇಕು ಪೀಪಲ್ನ, ಸಿಟಿಸನ್ನ. ಓಕೆ, ಈಗ ರಜಾ ಇದೆ ಅಂತ ಟ್ರಿಪ್ಗೆ ಹೋಗೋರಿಗೆ ಏನು ಹೇಳ್ತೀರಾ? ವೋಟ್ ಮಾಡ್ಬಿಟ್ಟು ಹೋಗಿ, ಹೋಗ್ಬೇಡಿ ಅಂತಲ್ಲ, ವೋಟ್ ಮಾಡ್ಬಿಟ್ಟು ಹೋಗಿ ಅಷ್ಟೇ. ಯಾಕಂದರೆ ದೇಶದ ಭವಿಷ್ಯ ಮತದಾರರ ಕೈಯೆಲ್ಲ ಇರುತ್ತೆ. ಸಮರ್ಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅಂದರೆ ಉತ್ತಮ ಅಭ್ಯರ್ಥಿಗಳಿಗೆ ಮತ ಹಾಕಲೇಬೇಕಾಗತ್ತೆ. ಇನ್ ಕೇಸ್ ನಾವು ವೋಟ್ ಹಾಕಿಲ್ಲ ಅಂದಾಗ ಸೊ ಯಾರೋ ಅಸಮರ್ಥ ಅಭ್ಯರ್ಥಿ ಆಯ್ಕೆ ಆಗುವಂತಹ ಚಾನ್ಸಸ್ ಇರುತ್ತಲ್ವಾ? ಹೌದು, ಇದಂತೂ ಕರೆಕ್ಟ್. ಯಾಕೆಂದರೆ ಈಗ ಸಪೋಸ್ ನಂದೇ ಎಕ್ಸಾಂಪಲ್ ತೊಗೊಂಡ್ರೆ, ನಾನು ವೋಟ್ ಮಾಡಿದ್ರೇ ನಾಳೆ ದಿವಸ ಒಳ್ಳೆಯ ಪೊಲಿಟಿಷಿಯನ್ ಬರ್ತಾರೆ, ನಮಗೆ ಬೇಕಾಗಿರೋ ಹಾಗೆ ಪಬ್ಲಿಕ್ಗಾಗಲಿ, ನಮಗೆ ಬೇಕಾಗಿರೋ ಹಾಗೆ ಅದನ್ನು ಒಂದು ರೈಟ್ಸ್ ಆಗಲಿ ಏನು ಅಮೆಂಡ್ಮೆಂಟ್ಸ್ ಮಾಡ್ತಾರೆ, ಇಲ್ಲ ಚೇಂಜಸ್ ಮಾಡ್ತಾರೆ. ಸೊ ದಟ್ ಈಸ್ ಇಂಪಾರ್ಟೆಂಟ್. ಓಕೆ, ಈಗ ಲೋಕಸಭಾ ಚುನಾವಣೆ ಅಥವಾ ವಿಧಾನಸಭಾ ಚುನಾವಣೆ ಅಂತ ತೆಗೆದುಕೊಂಡ್ರೆ, ನಾವೀಗ ರೂರಲ್ ಮತ್ತು ಈ ಬೆಂಗಳೂರು ನೋಡಿದ್ರೆ ಪ್ರತಿ ಬಾರಿ ಕೂಡ ಬೆಂಗಳೂರಿನಲ್ಲೇ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಇರುತ್ತೆ. ಒಂದು ರಜಾ ಸಿಗುತ್ತೆ ಅಂತ ಊರಿಗೆ ಹೋಗೋರು, ಟ್ರಿಪ್ಗೆ ಹೋಗೋರು ಜಾಸ್ತಿ ಇರುತ್ತೆ. ಸೊ ಈ ಬಾರಿ ಆದರೂ ಹೆಚ್ಚಾಗುತ್ತೆ, ಜನಕ್ಕೆ ಅವೇರ್ನೆಸ್ ಬಂದಿದೆ ಅಂತ ಅನಿಸುತ್ತಾ? ಹೇಗೆ? ಅದು ಇಂಡಿವಿಜುವಲ್ ಪರ್ಸನ್ಸ್ ಮೇಲೆ ಬಿಟ್ಟಿದ್ದು. ಏನು ಅಂದರೆ ವೋಟ್ ಮಾಡಲೇಬೇಕು, ಹೌದು, ಬಟ್ ಅವ್ರು ರಜಾ ಕೊಟ್ಟಿದ್ದಾರೆ, ಹೌದು, ವೋಟ್ ಮಾಡ್ಬಿಟ್ಟು ಹೋಗಲಿ ಬೇಡ ಅಂತ ಅಲ್ಲ, ವೋಟ್ ಅವ್ರ ಹಕ್ಕನ್ನ ಚಲಾಯಿಸಲೇಬೇಕು. ಓಕೆ, ನಿಮ್ಮ ಪ್ರಕಾರ ಯಾರಿಗೆ ಹೆಚ್ಚು ಸೀಟ್ ಬರ್ಬೋದು? 28 ಲೋಕಸಭಾ ಕ್ಷೇತ್ರ ಇದೆ ಕರ್ನಾಟಕದಲ್ಲಿ, ಬಿಜೆಪಿ ಅಲೆ ಇದೆ ಅನ್ಸುತ್ತಾ, ಕಾಂಗ್ರೆಸ್ ಅಲೆ ಇದೆ ಅನ್ಸುತ್ತಾ? ನಿಮ್ಮ ಪ್ರಕಾರ? ನನಗೆ ಇದ್ರ ಬಗ್ಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ಓಕೆ, ಈಗ ನರೇಂದ್ರ ಮೋದಿ ವರ್ಸಸ್ ರಾಹುಲ್ ಗಾಂಧಿ ಅಂದರೆ? ಐ ವುಡ್ ಆಬ್ವಿಯಸ್ಲಿ ಎಲೆಕ್ಟ್ ನರೇಂದ್ರ ಮೋದಿ. ಓಕೆ, ಥ್ಯಾಂಕ್ ಯು. ಮ್ಯಾಮ್, ತಮ್ಮ ಹೆಸರು? ವೈಷ್ಣವಿ. ಓ ವೈಷ್ಣವಿ, ಸೇಮ್ ವೈಷ್ಣವಿ ವೈಷ್ಣವಿ. ಓಕೆ, ಫಸ್ಟ್ ಟೈಮ್ ವೋಟ್ ಮಾಡ್ತಿದ್ದೀರಾ, ಸೆಕೆಂಡ್ ಟೈಮಾ, ಹೇಗೆ? ಇಲ್ಲ, ಪ್ರಿವಿಯಸ್ ಮಾಡಿದ್ವಿ. ಓಕೆ, ಹೇಗಿತ್ತು ಫಸ್ಟ್ ಎಕ್ಸ್ಪೀರಿಯನ್ಸು? ಚೆನ್ನಾಗಿತ್ತು. ಯಾಕಂದರೆ ಹೆಂಗ್ ನಡೀತೆ ಎಲೆಕ್ಷನು, ಯಾರಿಗೆ ಮಾಡಬೇಕು, ಹೆಂಗಿರುತ್ತೆ ಒಳಗೆ ಹೋದ್ರೆ, ಐ ಮೀನ್ ಕ್ಯೂರಿಯಾಸಿಟಿ ಇರುತ್ತೆ ಆಚೆನಿಂದ ನೋಡೋಕ್ಕೂ, ಒಳಗೆ ಹೋಗಿ ನಾವು ಮಾಡೋಕ್ಕೂ. ಆ ಥರ ಕನ್ಫ್ಯೂಷನ್ ಏನಾದರೂ ಆಯ್ತಾ ಲಾಸ್ಟ್ ಟೈಮ್ ವೋಟ್ ಮಾಡಿದಾಗ? ಇಲ್ಲ. ಓಕೆ, ಲಾಸ್ಟಿಗೆ ಎಮ್ ಎಲ್ ಎ ಎಲೆಕ್ಷನ್ ಇತ್ತಲ್ಲ, ಅವಾಗ ವೋಟ್ ಮಾಡಿದ್ದ? ಹೌದು. ಓಕೆ, ಸೊ ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಆಲ್ರೆಡಿ ವೋಟ್ ಮಾಡಿದ್ದೀರಿ ಅಂತ ಹೇಳಿದ್ರಿ, ಬಟ್ ವೋಟ್ ಮಾಡೋದು ಪ್ರತಿ ಬಾರಿ ಕೂಡ ತುಂಬಾ ಇಂಪಾರ್ಟೆಂಟು. ಎಷ್ಟು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ? ತುಂಬ ಇಂಪಾರ್ಟೆಂಟ್, ಒಂದು ವೋಟೂ ಚೇಂಜ್ ಮಾಡಿಬಿಡುತ್ತೆ ಬೇರೆಯವ್ರಿಗೆ. ಸೊ ಇಟ್ಸ್ ಇಂಪಾರ್ಟೆಂಟ್. ಓಕೆ, ತುಂಬ ಜನ ನನ್ನ ಒಂದು ವೋಟಿಂದ ಏನೂ ಆಗಲ್ಲ, ಸೊ ನಾನೊಂದು ವೋಟ್ ಹಾಕ್ತಿದ್ರೆ ನೋ ಪ್ರಾಬ್ಲಮ್ ಅಂದ್ಕೊಳ್ಳೋರೇ ಜಾಸ್ತಿ, ಅಂಥವ್ರಿಗೆ ಏನು ಹೇಳ್ತೀರಾ? ಒಂದು ವೋಟು ಇಂಪಾರ್ಟೆಂಟೇ, ಆ ಥರ ಅನ್ಕೊನವರು ಅನ್ಕೋಬೋದು ಮೊದಲು, ಇಲ್ಲಾಂದರೆ ಒಂದು ವೋಟೂ ಇಂಪಾರ್ಟೆಂಟ್. ಯಾಕಂದರೆ ಒಂದು ವೋಟಿಂದ ಡಿಫ್ರೆನ್ಸ್ ಆಗಿಬಿಟ್ಟು ವಿನ್ ಆಗೋರು ಇದ್ದಿರ್ತಾರೆ, ಇಲ್ಲಾಂದರೆ ಒಂದು ವೋಟ್ ಕಮ್ಮಿ ಬಂತು ಅಂತ ಡೌನ್ ಆಗಿರೋರು ಇರ್ತಾರೆ. ಓಕೆ, ನಿಮ್ಮ ಪ್ರಕಾರ ಸ್ಟೇಟಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಸೀಟ್ ಬರ್ಬೋದಾ ಬಿಜೆಪಿಗೆ?
ಅದ್ರ ಬಗ್ಗೆ ಅಷ್ಟಿಲ್ಲ, ಅಷ್ಟೇ ಯಾರು ಬಂದ್ರೂ ಸ್ವಲ್ಪ ಹೆಲ್ಪ್ ಮಾಡೋ ಥರ ಇದ್ದರೆ ಸಾಕು. ಓಕೆ, ನರೇಂದ್ರ ಮೋದಿ ವರ್ಸಸ್ ರಾಹುಲ್ ಗಾಂಧಿ ಅಂತ ಆದರೆ ನರೇಂದ್ರ ಮೋದಿ. ಯಾಕೆ ನರೇಂದ್ರ ಮೋದಿ ಅವರೇ? ಅವ್ರು ತುಂಬ ಮಾಡೋರೇ, ಮೀನ್ಸ್ ಇಟ್ಸ್ ಲೈಕ್ ದಟ್. ಓಕೆ ಮ್ಯಾಮ್, ತಮ್ಮ ಹೆಸರು? ಚಂದನ ಅಮ್ಮ. ಓಕೆ, ಫಸ್ಟ್ ಟೈಮ್ ವೋಟ್ ಮಾಡ್ತಿರೋದಾ ಅಥವಾ ಇದಕ್ಕೂ ಮುಂಚೆ ಮಾಡಿದ್ರೆ? ಸೆಕೆಂಡ್ ಟೈಮ್. ಓಕೆ, ಹೇಗಿತ್ತು ಫಸ್ಟ್ ಎಕ್ಸ್ಪೀರಿಯನ್ಸು? ಚೆನ್ನಾಗೇ ಇತ್ತು ಮ್ಯಾಮ್, ಫಸ್ಟ್ ಟೈಮ್ ಅಲ್ವಾ, ಸೊ ಚೆನ್ನಾಗಿತ್ತು. ಓಕೆ, ಫುಲ್ ಎಕ್ಸೈಟ್ಮೆಂಟ್ ಇತ್ತ ಅವಾಗ? ಯಾ ಮ್ಯಾಮ್. ಒಳಗಡೆ ಹೋದಾಗ ಏನಾದರೂ ಕನ್ಫ್ಯೂಷನ್ ಆಗಿತ್ತ? ಹ್ಞೂ ಮ್ಯಾಮ್, ಪಾಲಿಟಿಕ್ಸ್ ಅವಾಗ ಅವಾಗ ನ್ಯೂಸಲ್ಲೆಲ್ಲ ನೋಡ್ತಾ ಇರ್ತೀನಿ, ಸೊ ಅದರಲ್ಲಿ ನನಗೆ ಕನ್ಫ್ಯೂಷನ್ ಅಂತ ಏನಿಲ್ಲ. ಓಕೆ, ನಿಮ್ಮ ಪ್ರಕಾರ ಈಗ ಎಂ ಪಿ ಎಲೆಕ್ಷನಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಸೀಟ್ ಬರ್ಬೋದಾ ಬಿ ಜೆ ಪಿಗೆ? ಇಲ್ಲ ಮ್ಯಾಮ್, ಬಿ ಜೆ ಪಿಗೆ ಬರಬೇಕು ಮ್ಯಾಮ್, ಬಿಕಾಸ್ ಆಫ್ ಯೂತ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಮಾಡಬೇಕು ಸಹ, ಅವ್ರ ಪ್ಲ್ಯಾನಿಂಗ್ ಹಂಗೆ ಇದೆ. ಇವಾಗ ಆಲ್ಮೋಸ್ಟ್ ಮಾಡಿದ್ದಾರೆ. ಇವಾಗ ನಮ್ಮ ಇಂಡಿಯಾ ಬಂದು ಲೈಕ್ ನಾವು ಲೈಕ್ 10th ಲೈಕ್ ಹೆಂಗಂದರೆ ಡೆವಲಪಿಂಗ್ ಕಂಟ್ರಿ ಆ ಡೆವಲಪ್ ಆಗೇ ಇರಲಿಲ್ಲ. ಬಿಕಾಸ್ ಆಫ್ ಇವಾಗ ನರೇಂದ್ರ ಮೋದಿ ಬಂದು 10 years ಆದಮೇಲೆ ಓಕೆ ನಮ್ಮದು ಒಂದು ಡೆವಲಪಿಂಗ್ ಕಂಟ್ರಿ ಆಗ್ತಾ ಇದೆ ಅನ್ನೋ ಫೀಲ್ ಇದೆ. ಓಕೆ, ಬಟ್ ಯೂತ್ಗೂ ಹೆಲ್ಪ್ ಮಾಡ್ತಾ ಇದ್ದಾರೆ ಅವರು. ಓಕೆ, ಈಗ ಇಂಡಿಯಾದಲ್ಲಿ ನಾವೇ ಮತದಾನ ಮಾಡಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂತಹ ಚಾನ್ಸಸ್ ಇದೆ, ಬಟ್ ಎಷ್ಟೋ ಜನ ಇದು ಕರ್ತವ್ಯ ಅಥವಾ ರೈಟ್ಸ್ ಅಂತ ಅಂದ್ಕೊಳ್ಳೋದೇ ಇಲ್ಲ. ಸೊ ನಾನು ವೋಟ್ ಮಾಡಿಲ್ಲ ಅಂದರೆ ದೇಶ ಏನು ಬಿದ್ದೋಗಲ್ಲ, ಹಾಳಾಗಲ್ಲ ಅಂತ ಯೋಚನೆ ಮಾಡೋರೇ ಜಾಸ್ತಿ ಅಂತವ್ರಿಗೆ ಏನು ಹೇಳ್ತೀರಾ? ಹಂಗೆ ಮಾಡಬೇಡಿ, ಬಿಕಾಸ್ ಯಾಕಂದರೆ 5 years ಒನ್ ಟೈಮ್ ಬರುತ್ತೆ. ಸೊ ನಾವು ಹಾಕ್ಲೇಬೇಕು ನಮ್ಮ ಕ್ಯಾಂಡಿಡೇಟ್ಸ್. ಆಮೇಲೆ ಏನು ಗೊತ್ತಾ, ಹಾಕಿಲ್ಲ ಅಂದರೆ ಬೇರೆಯವ್ರು ಯಾರು ಬಂದಾಗ ಇವ್ರು ಹಿಂಗೆ ಮಾಡಿಲ್ಲ ಅನ್ನೋದು ಹೇಳೋದು ಬಿಟ್ಟು ನಾವು ಫಸ್ಟು ವೋಟ್ ಹಾಕಿ ನಾವು ಗೆಲ್ಸಿದ್ರೆ ತಾನೇ ಅವ್ರು ಮಾಡೋದು. ವಿತೌಟ್ ಗೆಲ್ಸಿಲ್ಲ ಅಂದ್ರೆ ಹೆಂಗೆ ಮಾಡ್ತಾರೆ? ಸೊ ಫಸ್ಟ್ ನಮ್ಮದು ತಪ್ಪಿಟ್ಕೊಂಡು ಬೇರೆಯವ್ರ ಮೇಲೆ ಹೇಳ್ಬಾರ್ದು, ನಾವು ಹಾಕ್ಲೇಬೇಕು. ಓಕೆ, ಈಗ ಚುನಾವಣೆ ಅಂತ ಬಂದರೆ ಈ ಆಮಿಷಗಳು ಜಾಸ್ತಿ, ಕುಕ್ಕರ್ ಕೊಡೋದು, ಸೀರೆ ಕೊಡೋದು, ಹಣ ಕೊಡೋದು, ಸೊ ಇದೆಲ್ಲದ್ರ ಬಗ್ಗೆ ಏನು ಹೇಳ್ತೀರಾ? ಮ್ಯಾಮ್ ಅದು ಒಬ್ಬರೊಬ್ಬರ ಮೇಲೆ ಡಿಪೆಂಡು. ಬಟ್ ಬಿಕಾಸ್ ನಾಲೆಜ್ ಇರೋರು ಯಾರು ಏನೇ ಕೊಟ್ಟರು ಅವ್ರಿಗೆ ಯಾರಿಗೆ ಹಾಕ್ಬೇಕು ಅನ್ಸುತ್ತೆ ಅವ್ರು ಹಾಕೇ ಹಾಕ್ತಾರೆ. ಕೆಲವು ಅದು ಒಂದೊಂದು ಟೈಮ್ ದುಡ್ಡು ವೇಸ್ಟ್ ಆಗುತ್ತೆ, ಕೆಲವೊಂದು ಟೈಮ್ ಅವ್ರವ್ರ ಲಕ್ ಮ್ಯಾಮ್, ಆದರೆ ಅದು ವೇಸ್ಟ್. ಹಂಗೆಲ್ಲ ಮಾಡಬಾರ್ದು ಪೊಲಿಟಿಕ್ಸಲ್ಲೆಲ್ಲ ಅಂದರೆ, ಇಲ್ಲಾಂದರೆ ಟ್ರುತ್ ಆಗಿ ನಮಗೆ ಯಾರು ಕರೆಕ್ಟಾಗಿ ಅನಿಸುತ್ತೆ ಅವ್ರಿಗೆ ಹಾಕ್ಬೇಕು. ಓಕೆ, ಈಗ ನಿಮ್ಮ ಪ್ರಕಾರ ಇದು ಎಂ ಪಿ ಅಂದರೆ ಎಲ್ಲ ಐಡಿಯಾಸ್ ಇದೆಯಾ, ಸ್ವಲ್ಪ ಸಂಸದರು ಎಮ್ ಎಲ್ ಎ ಅನ್ನೋ ಐಡಿಯಾಸ್ ಇದೆಯಾ? ಓಕೆ, ನಮ್ಮ ನಾವು ಆಯ್ಕೆ ಮಾಡುವಂತಹ ಅಭ್ಯರ್ಥಿ ಹೇಗಿರಬೇಕು? ಮ್ಯಾಮ್ ಫಸ್ಟು ದೇ ಶುಡ್ ನೋ ದ ಪ್ರಾಬ್ಲಮ್, ಲೈಕ್ ಡೈಲಿ ಬೇಸಸ್ ಹೆಂಗಾಗ್ತಾ ಇದೆ ಪ್ರಾಬ್ಲಮ್ ಅನ್ನೋದನ್ನು ನೋಡಬೇಕು. ಮತ್ತು ಇವಾಗ ಪ್ರೆಸೆಂಟ್ ಬೆಂಗಳೂರಲ್ಲಿ ನೀರೇ ಇಲ್ಲ ಮ್ಯಾಮ್. ಹೌದು, ಇವನ್ ನಾನು ಪಿ ಜಿಲಿ ಇದ್ದೀನಿ, ಸೊ ನನಗೆ ಪ್ರಾಬ್ಲಮ್ ಗೊತ್ತಾಗ್ತಾ ಇದೆ. ಸೊ ಆ ಥರ ಏನು ಬೇಸಿಕ್ ಕಂಟೆಂಟ್ ಏನಿದೆ ಅದನ್ನು ಡೆವಲಪ್ ಮಾಡಬೇಕು. ಮತ್ತು ಇವಾಗ ರೂರಲ್ ಏರಿಯಾದಲ್ಲಿ ಇವಾಗ ನನ್ನ ಪೇರೆಂಟ್ಸ್ ಎಲ್ಲ ಫಾರ್ಮರ್ ಆಗಿದ್ದಾರೆ, ಬಟ್ ಅವ್ರಿಗೇನು ಗೊತ್ತಾ, ಕೆಲವೊಂದಕ್ಕೆ ವ್ಯಾಲ್ಯೂನೇ ಇಲ್ಲ. ಹೌದು, ಕೆಲವೊಂದಕ್ಕೆ ವ್ಯಾಲ್ಯೂ ಇಲ್ಲ, ಹೇಳ್ತಾರೆ ಫಾರ್ಮರ್ ಅಂತ, ಬಟ್ ಅದಕ್ಕೆ ವ್ಯಾಲ್ಯೂನೇ ಕೊಡ್ತಾ ಇಲ್ಲ ಮ್ಯಾಮ್. ಅವ್ರು ಒಂದೊಂದು ರೈ, ಈಗ ಲೈಕ್ ನಾವು ಟೊಮೊಟೋ ಸಮಥಿಂಗ್ ಏನೋ ಬೆಳೆದಾಗ ಲೈಕ್ ಅದು ಒಂದು ಮಿನಿಮಮ್ ಒಂದು ಫಿಕ್ಸ್ಡ್ ರೈಟ್ ಅಂತ ಆದರೆ ಈಗ ಫಾರ್ಮರ್ಗೂ ಹೆಲ್ಪ್ ಆಗುತ್ತೆ. ಆ ಥರ ಎಲ್ಲ ಮಾಡಬೇಕು ಮ್ಯಾಮ್. ದಟ್ ಈಸ್ ಲೈಕ್ ಹೆಂಗೆ ಅಂದರೆ ಫಾರ್ಮರ್ ಹೆಲ್ಪ್ ಆಗಬೇಕಂದ್ರೆ ವಿ ಶುಡ್ ಫಿಕ್ಸ್ಡ್ ಒನ್ ರೈಟ್ ಫಾರ್ ದ ಫಿಕ್ಸ್ಡ್ ಪ್ರೈಸ್ ಫಾರ್ ಸೆಂಟ್ರಲ್ ಗೌರ್ಮೆಂಟ್, ದೆನ್ ಸ್ಟೇಟ್ ವಿಲ್ ಅಕ್ಸೆಪ್ಟ್ ದಟ್. ಓಕೆ, ಥ್ಯಾಂಕ್ ಯು. ಥ್ಯಾಂಕ್ ಯು ಮ್ಯಾಮ್. ಜೊತೆಗೆ ಮೇಡಮ್, ತಮ್ಮ ಹೆಸರು? ಚೈತ್ರ ಅಂತ. ಓಕೆ, ಎಲೆಕ್ಷನ್ ಬರ್ತಾ ಇದೆ, ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಸೊ ಫಸ್ಟ್ ಟೈಮ್, ಸೆಕೆಂಡ್ ಟೈಮ್ ಔಟ್ ಆಗ್ತಿರೋದಾ ಈಗ? ಇವಾಗ ಸೆಕೆಂಡ್ ಟೈಮು ಮ್ಯಾಮ್. ಓಕೆ, ಫಸ್ಟ್ ಟೈಮ್ ಹೇಗಿತ್ತು ಎಕ್ಸ್ಪೀರಿಯನ್ಸ್, ಏನಾದರೂ ಕನ್ಫ್ಯೂಷನ್ ಆಯ್ತಾ? ಫಸ್ಟ್ ಟೈಮ್ ನಾನು ಕೇರಳದಲ್ಲಿದ್ದೆ ಮ್ಯಾಮ್, ಅಲ್ಲಿಂದ ಎಕ್ಸೈಟ್ಮೆಂಟಾಗೆ ಬಂದೆ, ಹೆಂಗಿರುತ್ತೆ ಒಳಗಡೆ ಏನೇನು ಮಾಡ್ತಾರೆ ಅಂತೆಲ್ಲ. ಪೇರೆಂಟ್ಸ್ ಯಾವಾಗೂ ಹೋಗ್ತಿದ್ರಲ್ವಾ ಅದಕ್ಕೆ ಗೊತ್ತು. ನೀವು ಔಟ್ ಹಾಕಿರೋ ಕ್ಯಾಂಡಿಡೇಟ್ ಗೆದ್ರ ಯಾರು ಅಂತ ಹೇಳೋದು ಬೇಡ, ಗೆದ್ರ ಸೋತ್ರ? ಗೆದ್ರು ಅನ್ಸುತ್ತೆ ಮ್ಯಾಮ್, ನಂಗೆ ಗೊತ್ತಿಲ್ಲ ಅದೇನೋ, ವೋಟ್ ಸುಮ್ಮನೆ ಹಾಕ್ಬಿಟ್ಟು ಬಂದಿದ್ದೀನಿ, ಯಾಕಂದ್ರೆ ಫಸ್ಟ್ ಟೈಮ್ ಅಲ್ವಾ, ನನಗೇನು ಅಷ್ಟು ಎಕ್ಸ್ಪೀರಿಯನ್ಸ್ ಗೊತ್ತಿರಲಿಲ್ಲ. ಈಗ ಪೇರೆಂಟ್ಸ್ ಎಲ್ಲ ಮುಂಚೆ ವೋಟ್ ಹಾಕೋದು ನೋಡ್ತಾ ಇದ್ರೆ ಅವಾಗೆಲ್ಲ ಅನಿಸ್ತಿತ್ತಾ ನಾವು ವೋಟ್ ಹಾಕ್ಬೇಕು ಅಂತ? ನಮ್ಮ ಪೇರೆಂಟ್ಸ್ ಯಾರಂದ್ರೆ ದುಡ್ಡು ಯಾರಿಗೆ ಕೊಡ್ತಾರೋ ಅವ್ರಿಗೆ ವೋಟ್ ಹಾಕ್ಬಿಟ್ಟು ಬರ್ತೀರಿ ಅಂತ ಹೇಳ್ತಾರೆ. ಬಟ್ ಅದು ತಪ್ಪ ಸರಿನಾ ನಿಮ್ಗೆ ಏನು ಅನ್ಸುತ್ತೆ? ಅದು ತಪ್ಪೆ ಮ್ಯಾಮ್, ನಾನು ನನ್ನ ಪ್ರಕಾರ ಆದರೆ ಅದು ತಪ್ಪೆ. ಏನು ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಹೋಗಿ ವೋಟ್ ಹಾಕೋದಲ್ಲ. ಆಮೇಲೆ ಇವಾಗ ನನ್ನ ಪ್ರಕಾರ ನನಗೆ ಯಾರು ಗೊತ್ತಿದೆಯೋ ಅವ್ರಿಗೆ ವೋಟ್ ಹಾಕ್ಬಿಟ್ಟು ಬಂದೆ ಮ್ಯಾಮ್ ನಾನು. ಯಾಕಂದರೆ ದೇಶದ ಭವಿಷ್ಯ ನಿರ್ಧರಿಸೋದು ನಮ್ಮ ಕೈಲೇ ಇರುತ್ತೆ. ಯಾವುದೋ ಆಮಿಷಕ್ಕೆ ಒಳಗಾದಂತಹ ಸಂದರ್ಭದಲ್ಲಿ ಅಸಮರ್ಥ ಅಭ್ಯರ್ಥಿಗಳನ್ನು ನಾಯಕರನ್ನು ಆಯ್ಕೆ ಮಾಡಬೇಕಾಗತ್ತೆ ಮ್ಯಾಮ್. ಇವಾಗ ಇಲ್ಲಿ ನಾನು ಕಾಲೇಜಲ್ಲಿದ್ದಾಗ ಒಂದು ಸ್ವಲ್ಪ ಫ್ರೆಂಡ್ಸ್ ಹೇಳ್ತಿದ್ರು, ಅದರ್ ಪೀಪಲ್ಸ್ ಅಂತಾನು ಇರ್ತಾರೆ, ಅದಕ್ಕೂ ಹಾಕ್ಬಹುದು ನಿಮ್ಗೆ ಯಾರು ನೋಟ ಅಂತ ಕೂಡ ಇರುತ್ತೆ, ಗೊತ್ತಿದ್ಯಾ? ಅದೇನೋ ಮ್ಯಾಮ್, ಅದು ಅದ್ರ ನಿಮ್ಗೆ ಯಾರು ಇಷ್ಟ ಆಗಲ್ವೋ ಅದರ್ ಪೀಪಲ್ಗೆ ಹಾಕಿ ಅಂತಾರೆ. ಏನ್ದಕ್ ಮ್ಯಾಮ್ ಅದರ್ ಪೀಪಲ್, ವೇಸ್ಟ್ ಮ್ಯಾಮ್ ಅದು. ಇವಾಗ ಅದ್ ಇವ್ರು ಎಲೆಕ್ಷನ್ ಇಕ್ಕದೆ ಇವ್ರು ಗೆಲ್ಲಿಸೋಲಿ ಅಂತ ಅದರ್ ಪೀಪಲ್ಗೆ ಏನ್ ಮಾಡ್ತಾರೆ ಮ್ಯಾಮ್ ಇವರು? ಅದಕ್ಕೆ ನಾನು ನನಗೆ ಗೊತ್ತಿರೋರು ಯಾರು ಅಂತನ್ಬಿಟ್ಟು ಅವ್ರಿಗೆ ವೋಟ್ ಹಾಕ್ಬಿಟ್ಟು. ಅಭ್ಯರ್ಥಿ ಕೆಲಸ ಮಾಡ್ತಾರ ಏನು ಆ ಲೆಕ್ಕಾಚಾರ ಎಲ್ಲ ಹಾಕಿ ವೋಟ್ ಹಾಕ್ತೀರಾ? ಹಾಕಿ ವೋಟ್ ಹಾಕೋದು. ವೋಟ್ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನಿಸುತ್ತೆ? ಯಾಕಂದ್ರೆ
ನಾವು ಒಬ್ರು ಸಿಟಿಸನ್ ಅಂತ ಪ್ರೂವ್ ಮಾಡ್ಕೊಳಕ್ ನಾವು ಒಂದು ವೋಟ್ ಹಾಕ್ಲೇಬೇಕು ಮ್ಯಾಮ್. ಇವಾಗ ಓಕೆ, ಈಗ ಮತದಾನದ ದಿನ ರಜಾ ಕೊಟ್ಟೆ ಕೊಡ್ತಾರೆ, ಸೊ ವೋಟ್ ಹಾಕ್ಲಿ ಅಂತ ರಜಾ ಕೊಡ್ತಾರೆ. ಬಟ್ ಜನರು ಏ ಓಟ್ ಏನು ಹಾಕೋದು, ಮುಂದಿನ ವರ್ಷ ಅಥವಾ ನೆಕ್ಸ್ಟ್ 5 ವರ್ಷ ಆದಮೇಲೆ ಹಾಕಿದ್ರಾಯ್ತು ಅಂತ ಎಲ್ಲಿಗೋ ಟ್ರಿಪ್ಗೆ ಹೋಗ್ತಾರೆ ಅಂತವ್ರಿಗೆ ಏನು ಹೇಳ್ತೀರಾ? ಅವರು ಐಡಿ ಕಾರ್ಡ್ ಮಾಡಿಸ್ಕೊಂಡಿರೋದೇ ವೇಸ್ಟು ಅನಿಸುತ್ತೆ ಮ್ಯಾಮ್ ನನ್ನ ಪ್ರಕಾರ. ಯಾಕಂದರೆ ಅವ್ರ ಉದ್ಧಾರಕ್ಕೆ ಇಲ್ಲಿ ನಾವು ಮಾಡ್ತಾರೆ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀರಿ ಮ್ಯಾಮ್. ಇವಾಗ ನಮ್ಮ ಇದಕ್ಕೇ ಬೆನಿಫಿಟ್ ಆಗುತ್ತಂದರೆ ನಾವು ಒಂದು ವೋಟ್ ಹಾಕಿ ಅವ್ರನ್ನ ಗೆಲ್ಸಿದ್ರೆ ಅಟ್ಲೀಸ್ಟ್ ಅವ್ರು ಪ್ರಯತ್ನ ಮಾಡ್ತಾರೆ ಸರಿ ಮಾಡೋಕ್ಕೆ ಅಂತ. ನೀವು ಆಯ್ಕೆ ಮಾಡುವಂತಹ ಲೀಡರ್ ಹೇಗಿರಬೇಕು, ಏನು ಕ್ವಾಲಿಟೀಸ್ ಇರಬೇಕು ಮ್ಯಾಮ್? ಯೂತ್ ಬರಲಿ ಮ್ಯಾಮ್, ಯೂತ್ಸನ್ನ ಬಿಡಬೇಕು. ಎಲ್ಲ ಮುದುಕರನ್ನ ಬಿಟ್ಟರೆ ಹೆಂಗೆ ಹೇಳಿ, ಅವ್ರಿಗೂ ಹೊಸ ಹೊಸ ಐಡಿಯಾಸ್ ಬರುತ್ತೆ, ಅವ್ರಿಗೇನು ಐಡಿಯಾಸ್ ಬರುತ್ತೋ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ತಾರೆ. ಇವರೆಲ್ಲ ಬರೀ ಅದೇ ಜುಂಜಾಟಲ್ಲಿ ಇರ್ತಾರೆ. ಈಗ ರಾಜಕೀಯ ಅಂದರೆ ಭ್ರಷ್ಟಾಚಾರ ಅಂತ ಹೇಳ್ತಾರೆ, ಸೊ ಯೂತ್ಸ್ ಬಂದರೆ ಭ್ರಷ್ಟಾಚಾರ ಎಲ್ಲ ಹೋಗುತ್ತೆ ಅನ್ನೋದು ನಿಮ್ಮ ಒಪಿನಿಯನ್ನ ಹೇಗೆ, ಅಥವಾ ಒಂದಷ್ಟು ಬದಲಾವಣೆ ಆಗುತ್ತೆ ಅಂತಾನ ಮ್ಯಾಮ್? ಇವಾಗ ಓಲ್ಡ್ ಪೀಪಲ್ಸ್ ಏನು ಇದು ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದನೇ ಅವ್ರು ಮಾಡ್ತಾರೆ ಮ್ಯಾಮ್. ಹಂಗನ್ಬಿಟ್ಟು ಬರೀ ಅವ್ರು ಗೊತ್ತಿರೋ ಐಡಿಯಾಸ್ ಮಾಡ್ತಾರೆ, ಯೂತ್ಸಿಂದನೂ ಸ್ವಲ್ಪ ಕೇಳಿ ಐಡಿಯಾಸ್ ತೊಗೊಂಡ್ರೆ ಇನ್ನೂ ಒಳ್ಳೆಯದು ಅಂತ. ಕುಟುಂಬ ರಾಜಕಾರಣದ ಬಗ್ಗೆ ಕೇಳ್ಬೋದಾ? ಯಾಕಂದರೆ ಈಗ ನೀವು ಹೇಳಿದರೆ ಯೂತ್ಸ್ ಬರಬೇಕು ಅಂತ, ಬಟ್ ಕೆಲವು ಕಡೆ ಏನಾಗುತ್ತೆ ಅಂದರೆ ತಂದೆ ಇದ್ದರೆ ಮಕ್ಕಳಿಗೆ ಟಿಕೆಟ್ ಕೊಡೋದು ಅಥವಾ ಅಳಿಯಂಗೆ ಕೊಡೋದು ಸೊಸೆ ಕೊಡೋದು ಈ ರೀತಿ ಇರುತ್ತೆ. ಸೊ ಇದಕ್ಕೆ ಏನು ಹೇಳ್ತೀರಾ? ನನಗೆ ಅರ್ಥ ಆಗಿಲ್ಲ. ಕುಟುಂಬ ರಾಜಕಾರಣ, ಈಗ ಅಪ್ಪ ಯಾರೋ ಮಿನಿಸ್ಟರ್ ಇರ್ತಾರೆ, ಮಕ್ಕಳಿಗೆ ಟಿಕೆಟ್ ಕೊಡ್ತಾರೆ ಅಥವಾ ಅಪ್ಪ MLAನೋ, ಹಂಗೆ ಮಾಡಬಾರ್ದು ಮ್ಯಾಮ್. ಇವಾಗ ಎಷ್ಟೊಂದು ಜನಕ್ಕೆ ಏನೇನೋ ಕೇಪಬಿಲಿಟಿ ಇರುತ್ತೆ, ಅವ್ರಿಗೆ ಕೊಡಲಿ ಮ್ಯಾಮ್, ಮಾಡಲಿ ಅವರು. ಇವಾಗ ಎಷ್ಟೊಂದು ಜನ ಚಾನ್ಸ್ ಹುಡುಕಿದ್ರು, ಇವಾಗ ನಮ್ಮ ಕಾಲೇಜಲ್ಲಿ ಎಲೆಕ್ಷನ್ ಆದ್ರೇ ಒಬ್ಬೊಬ್ಬರು ಒಂದೊಂದು ಹೊಸ ಐಡಿಯಾಸ್ ತಂದು ಬಿಡ್ತಾರೆ ಮ್ಯಾಮ್, ಅವ್ರು ಹೇಳ್ತಾರೆ ಐಡಿಯಾಸ್ನೆಲ್ಲ, ಅದು ಬೆಸ್ಟ್ ಅನಿಸುತ್ತೆ ಮ್ಯಾಮ್. ಓಕೆ. ಜನ ಪ್ರತಿದಿನ ಟೈಮ್ ಸರಿಯಾಗಿ ಊಟ ಮಾಡ್ತಾರೋ ಬಿಡ್ತಾರೋ, ಆದರೆ ಪೊಲಿಟಿಕಲ್ ಟ್ರೆಂಡ್ ಏನಿದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಾಯ್ತಿರ್ತಾರೆ. ಕರ್ನಾಟಕದ ಅಖಾಡದಲ್ಲಿ ಯಾವ ಅಭ್ಯರ್ಥಿ ಅಬ್ಬರಿಸಿದ್ರು, ಮತ್ಯಾವ ಅಭ್ಯರ್ಥಿ ತತ್ತರಿಸಿದ್ರು ಅಂತ ನೋಡೋಕೆ ಕಾತರದಿಂದ ಕಾಯ್ತಿರ್ತಾರೆ. 28 ಕ್ಷೇತ್ರಗಳ ಪ್ರತಿದಿನದ ಪಬ್ಲಿಕ್ ಪಲ್ಸ್ ಏನು, ಪ್ರಚಾರದಲ್ಲಿ ಯಾರ ಮುಂದೆ ಯಾರ ಹಿಂದೆ, ಎಲ್ಲ ಮಾಹಿತಿಯನ್ನು ನಾವು ಕೊಡ್ತೇವೆ. ಕರ್ನಾಟಕ ಕುರುಕ್ಷೇತ್ರ 28 ಕ್ಷೇತ್ರಗಳ ಡೈಲಿ ನ್ಯೂಸ್ ಪ್ರತಿದಿನ ರಾತ್ರಿ 8 ಗಂಟೆಗೆ. ಯೂಟ್ಯೂಬ್ನಲ್ಲಿ ಕರ್ನಾಟಕ ಟಿವಿ ಅಂತ ಸರ್ಚ್ ಮಾಡಿ ನಂತರ ನಮ್ಮ ಕರ್ನಾಟಕ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದಮೇಲೆ ನಿಮಗೆ ಹೋಮ್ ಪೇಜ್ ಬಂದರೆ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಒಂದು ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಹೋಗಿ 28 ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಅಲ್ಲಿ ನೀವು ಕ್ಲಿಕ್ ಮಾಡ್ಬೋದು, ಅಂದರೆ ವೋಟ್ ಮಾಡ್ಬೋದು. ಇಲ್ಲೇನು ವೋಟಿಂಗ್ ಆಗುತ್ತೆ ನಾವು ಪ್ರತಿದಿನ ನಾವು ನ್ಯೂಸಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಿರ್ತೀವಿ. ಇದು ಮತದಾನದ ದಿನದವರೆಗೂ ಕೂಡ ಈ ಪೋಲಿಂಗ್ ಓಪನ್ ಇರುತ್ತೆ.